ವಿಶೇಷವಾಗಿ ಅರಬಾಯಿ ಮಠ ನಮ್ಮನ್ನು ಬೆಳೆಸಲಿಕ್ಕೆ ಪ್ರಮುಖ ಪಾತ್ರ ವಹಿಸುವಂತ ಅದೊಂದು ಮಠ. ಮುಂಚೆ ರಾಜಕೀಯ ಪ್ರಾರಂಭ ಕೂಡ ಅಲ್ಲಿಂದ ಅದ್ರ ಜೊತೆ ಇದ್ದವರು. ಅದರ ಬೆಳವಣಿಗೆ ಬಗ್ಗೆ, ಶಿಕ್ಷಣ ಸಂಸ್ಥೆ ಬಗ್ಗೆ, ಕಿತ್ತೂರು ಪ್ರಾಧಿಕಾರದಿಂದ ಕೂಡ ಒಂದು ಕಲ್ಯಾಣ ಮಂಟಪ ಕೊಡುವಂತ ಪ್ರಯತ್ನ ಆಗಿತ್ತು ನಮ್ಮ ಅವಧಿಯಲ್ಲಿ. ಸೊ ಹಲವಾರು ಅವ್ರ ಪರವಾಗಿ ನಾವು ಗೌರವವನ್ನು ಹೊಂದಿದ್ವಿ. ಆ ಪೂಜೆ ಇವತ್ತು ನಮ್ಮ ಮನೆಯೆಲ್ಲ ಬಿಟ್ಟು ಅಗಲಿದ್ದಾರೆ. ವಿಶೇಷವಾಗಿ ಆ ಭಾಗಕ್ಕೆ ಬಹಳ ದೊಡ್ಡ ಸಾಮಾಜಿಕ ಪೆಟ್ಟು ಬಿದ್ದಿದೆ. ಬಹುಶಃ ಅದನ್ನ ಮುಂದಿನ ಬರುವ ಸ್ವಾಮೀಜಿಗಳು ತುಂಬ್ತಾರಂತ ಆಸೆ ಇದೆ. ಈಗ ಬಹುಶಃ ಬಹಳ ಅಂದ್ರೆ ಬಹಳ ದೊಡ್ಡ, ವಿಶೇಷವಾಗಿ ನಮಗೂ ಜಾರಕಿಹೊಳಿ ಕುಟುಂಬಕ್ಕೆ ಬಹಳ ದೊಡ್ಡ ನಷ್ಟನೇ. ಯಾಕಂದ್ರೆ ನಮ್ಮ ಭಾಗ್ಯ ಅಪಾರವಾದ ಅವ್ರಿಗೆ ಗೌರವ ಇತ್ತು. ಮತ್ತು ವಿಶೇಷವಾಗಿ ನಾವು ಮಠಕ್ಕೆ ಹೆಚ್ಚು ಭೇಟಿ ಕೊಡುವಂತ ಒಂದು ಪರಂಪರೆ ಇತ್ತು. ಹೆಚ್ಚು ಬಹಳಷ್ಟು ನಾ ಮಠಗಳಲ್ಲಿ ಅದಕ್ಕೆ ಹೆಚ್ಚು ಭೇಟಿ ಕೊಟ್ಟಿದ್ದೀನಿ. ಅದ್ರ ಬಗ್ಗೆ ಸಾಕಷ್ಟು ವಿಶೇಷ ಕಾಳಜಿ ವಹಿಸಿದ್ದೀವಿ. ಸ್ವಾಮೀಜಿ ಅವರ ಮಠ ಬೆಳೆಸುವಲ್ಲಿ ಸಾಮಾಜಿಕ ಕಾರ್ಯದಲ್ಲಿ ಸ್ವಾಮೀಜಿ ಅವರ ಪಾತ್ರ ಬಹಳಷ್ಟು ಇದೆ. ನಮ್ಮನ್ನು ಬಿಟ್ಟು ಅಗಲಿದ್ದಾರೆ. ಅವರು ಕೂಡ ಅವರ ಆದರ್ಶ, ಅವರ ತತ್ವ ಸಿದ್ಧಾಂತ ನಮ್ಮ ಜೊತೆ ಮುಂದುವರೆದಂತ ಭಾವಿಸಿದ್ದೇನೆ. ಅವರ ಆತ್ಮಕ್ಕೆ ಶಾಂತಿ ಸಿಗುತ್ತಾ ಪ್ರಾರ್ಥನೆ ಮಾಡ್ತೇನೆ.